ಕೆಜಿಎಫ್ ಗೆಲುವಿನ ಬಳಿಕ ಯಶ್ ಮನೆಯಲ್ಲಿ ಮತ್ತೊಂದು ಸಂತಸದ ಸುದ್ದಿ ಇವತ್ತು ಇದೆ, ಸಂಭ್ರಮ ಅಲ್ಲಿ ಇದೆ. ಇವತ್ತು ಯಶ್ ಮತ್ತು ರಾಧಿಕಾ ಮಗಳ ನಾಮಕರಣ ನಡೆಯಲಿದೆ. ತಾಜ್ ವೆಸ್ಟೆಂಡ್ ಹೋಟೆಲ್ನಲ್ಲಿ ಇನ್ನು ಕೆಲವೇ ಕ್ಷಣಗಳಲ್ಲಿ ನಾಮಕರಣ ಕಾರ್ಯಕ್ರಮ ಶುರುವಾಗುವ ಸಾಧ್ಯತೆ ಇದೆ. ಈಗಾಗಲೇ ರಾಧಿಕಾ ಅವರ ಮಲ್ಲೇಶ್ವರಂ ನಿವಾಸದಿಂದ ಎಲ್ಲರೂ ಹೋಟೆಲ್ಗೆ ತೆರಳಿದ್ದಾರೆ. ಆದಷ್ಟು ಅಭಿಮಾನಿಗಳು ರಾಕಿಂಗ್ ಜೋಡಿಗೆ ಬೇಬಿಗೆ ತಾವೇ ಫೇಸ್ಬುಕ್ನಲ್ಲಿ ಹೆಸರನ್ನು ಅನೌನ್ಸ್ ಮಾಡಿ ನಾಮಕರಣ ಮಾಡ್ತಾಯಿದ್ರು. ಆದರೆ ಅಕ್ಷಯ ತೃತೀಯದಂದು ಮೊದಲ ಫೋಟೋ ರಿವೀಲ್ ಮಾಡಿದ ರಾಕಿಂಗ್ ಜೋಡಿ, ಸದ್ಯದಲ್ಲೇ ಹೆಸರು ಹೇಳ್ತೀವಿ ಅಂತ ಹೇಳಿದರು. ಅಲ್ಲಿವರೆಗೆ ವೈಆರ್ ಬೇಬಿ ಅಂತ ಕರೀರಿ ಅಂತ ಅಭಿಮಾನಿಗಳಿಗೂ ಕೂಡ ಹೇಳಿದರು. ಇಂದು ಯಶ್ ತಂದೆ ತಾಯಿ, ರಾಧಿಕಾ ಪಂಡಿತ್ ತಂದೆ ತಾಯಿ ಸೇರಿದಂತೆ ಸಿಂಪಲ್ ಆಗಿ ನಾಮಕರಣವನ್ನು ಮಾಡ್ತಾರೆ. ಓಕೆ, ತಾಜ್ ವೆಸ್ಟರ್ನ್ ಹೋಟೆಲ್ನಿಂದ ಹೆಚ್ಚಿನ ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ನಂದಿನಿ ಕೂಡ ರೆಡಿಯಾಗಿದ್ದಾರೆ. ನಂದಿನಿ, ಎಷ್ಟೊತ್ತಿಗೆ ನಾಮಕರಣ ನಡೆಯುತ್ತೆ, ಯಾರ್ಯಾರು ಬರುವಂತಹ ಸಾಧ್ಯತೆ ಇದೆ? ಸಭಾ ಈಗಾಗಲೇ ತಿಳಿದಿರೋ ಹಾಗೆ ಜೂನಿಯರ್ ಸಿಂಡ್ರಲಾ ಅಂತ ಈಗಾಗಲೇ ಸಾಕಷ್ಟು ಖ್ಯಾತಿ ಪಡೆದಿರುವ, ಸಾಮಾಜಿಕ ಜಾಲತಾಣಗಳಲ್ಲಿ ಹೆಸರು ಪಡೆದಿರುವಂತಹ ಯಶ್ ರಾಧಿಕಾ ಪುತ್ರಿಯ ನಾಮಕರಣ ಕಾರ್ಯಕ್ರಮ ಇವತ್ತು ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ, ಅಂದರೆ ಅವರ ಮದುವೆ ಸೀಮಂತ ಕಾರ್ಯಕ್ರಮ ನಡೆದ ಜಾಗದಲ್ಲೇ ಲಕ್ಕಿ ಪ್ಲೇಸ್ ಅಂತ ಅವರು ಫೀಲ್ ಮಾಡ್ತಿದ್ದಾರೆ ಅನ್ನೋದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿರುವಂತಹ ಸಂದೇಶವಾಗಿದೆ. ಇದೇ ಜಾಗದಲ್ಲಿ ಅವರ ಮಗಳ ನಾಮಕರಣ ನಡೆಯುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸರಳವಾಗಿ ಶಾಸ್ತ್ರ ಸಂಪ್ರದಾಯದ ಪ್ರಕಾರ ಅವರಿಗೆ ಹೆಸರನ್ನು ಇಡಲಾಗ್ತದೆ ಅನ್ನುವಂತಹ ಮಾಹಿತಿ ಇದೆ. ಈ ಕಾರ್ಯಕ್ರಮಕ್ಕೆ ಯಶ್ನ ತಂದೆ ತಾಯಿ ಹಾಗೂ ರಾಧಿಕಾ ಅವರ ತಂದೆ ತಾಯಿ ಸೇರಿದಂತೆ ಚಿತ್ರರಂಗದ ಮುಖ್ಯ ಗಣ್ಯರು ಹಾಗೂ ಕೆಲವು ಆತ್ಮೀಯರಿಗೆ ಮಾತ್ರ ಆಹ್ವಾನ ನೀಡಲಾಗಿದೆ ಅಂತ ಹೇಳ್ತಿದ್ದಾರೆ. ಕಾರ್ಯಕ್ರಮ ಸರಿ ಸುಮಾರು 2 ಗಂಟೆಗೆ ಮುಕ್ತಾಯವಾಗುತ್ತೆ, ಇನ್ನೇನು ಕೆಲವೇ ಗಂಟೆಗಳಲ್ಲಿ ಕಾರ್ಯಕ್ರಮ ಆರಂಭವಾಗುತ್ತೆ ಅನ್ನುವಂತಹ ಮಾಹಿತಿ ಇದೆ. ಇನ್ನು ಈ ಕಾರ್ಯಕ್ರಮದ ಮುಖ್ಯ ಅಂಶವನ್ನ ನೋಡೋದಾದ್ರೆ 2 ದಿನಗಳ ಹಿಂದೆಯಷ್ಟೇ ಫೇಸ್ಬುಕ್ನಲ್ಲಿ ಮಾಹಿತಿ ನೀಡಿದ್ರು, ಸರಳವಾಗಿ ಕಾರ್ಯಕ್ರಮವನ್ನು ನೆರವೇರಿಸಲಾಗ್ತದೆ ಸಭಾ. ಎಸ್ ನಂದಿನಿ, ಥ್ಯಾಂಕ್ ಯು ನಿಮ್ಮೆಲ್ಲ ಲೈವ್ ಡೀಟೇಲ್ಸ್ಗೆ.